ಬೆಂಗಳೂರಿನ ಬೆಳಂದೂರು ಕೆರೆ ಸ್ವಚ್ಛತೆಗೆ ಕೊನೆಗೂ ಕೂಡ ಮುಂದಾಗಿದೆ ಬಿಬಿಎಂಪಿ. ಕೆರೆ ಸುತ್ತಮುತ್ತ ಹೆಚ್ಚುತ್ತಾ ಇರುವಂತಹ ಕಸದ ಸಮಸ್ಯೆಗೆ ಮುಕ್ತಿ ಹಾಡೋದಕ್ಕೆ ಈಗ ಯತ್ನಿಸ್ತಾ ಇದೆ. ಬೆಳ್ಳಂದೂರು ಕೆರೆ ವೀಕ್ಷಣೆಗೆ ಡ್ರೋನ್ ಕ್ಯಾಮರಾ ಮೊರೆ ಹೋಗಿದೆ ಬಿಬಿಎಂಪಿ. ದಿನದ 24 ಗಂಟೆಯೂ ಕಾರ್ಯನಿರ್ವಹಿಸಲಿರುವಂತಹ ಡ್ರೋನ್ ಕ್ಯಾಮರಾ ಕಸ ಸುರಿಯುವವರ, ಬೆಂಕಿ ಹಚ್ಚುವವರ ಜೊತೆಗೆ ತಪ್ಪಿತಸ್ಥರು ಯಾರಿದ್ದಾರೆ ಅನ್ನೋದರ ಕುರಿತಾಗಿ ಈಗ ಡ್ರೋನ್ ಕ್ಯಾಮ್ರಾವನ್ನ ಬಳಸೋದ್ರ ಮುಖಾಂತರವಾಗಿ ಅಂತಹ ತಪ್ಪಿತಸ್ಥರನ್ನ ಕಂಡುಹಿಡಿಯೋದಿಕ್ಕೆ ಇದೀಗ ಬಿಬಿಎಂಪಿ ಮುಂದಾಗಿರುವಂಥದ್ದು. ಕೊನೆಗೂ ಕೂಡ ಎಚ್ಚೆತ್ತುಕೊಂಡಿದೆ ಬಿಬಿಎಂಪಿ. ಬೆಂಗಳೂರಿನ ಬೆಳಂದೂರು ಕೆರೆ ಸ್ವಚ್ಛತೆಗೆ ಈಗ ಮುಂದಾಗಿದೆ. ಕೆರೆ ಸುತ್ತಮುತ್ತ ಹೆಚ್ಚುತ್ತಾ ಇರುವಂತಹ ಕಸದ ಸಮಸ್ಯೆಗೆ ಹೇಗಾದರೂ ಮಾಡಿ ಮುಕ್ತಿಯನ್ನ ನೀಡಬೇಕು ಅಂತ ಯತ್ನಿಸ್ತಾ ಇದೆ. ಹಾಗಾಗಿ ಡ್ರೋನ್ ಕ್ಯಾಮ್ರಾವನ್ನ ಬಳಸಿ ಈ ಒಂದು ಸಮಸ್ಯೆಗೆ ಶಾಶ್ವತವಾದಂತಹ ಮುಕ್ತಿಯನ್ನ ಹಾಡಬೇಕು ಅಂತ ಬಿಬಿಎಂಪಿ ಮುಂದಾಗಿರುವಂಥದ್ದು. ಬೆಳಂದೂರು ಕೆರೆ ವೀಕ್ಷಣೆಗೆ ಈಗ ಡ್ರೋನ್ ಕ್ಯಾಮ್ರಾ ಬಳಕೆಯಾಗಿರುವಂತಹ ಒಂದು ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ದಿನದ 24 ಗಂಟೆಯೂ ಕೂಡ ಕಾರ್ಯನಿರ್ವಹಿಸುತ್ತೆ ಈ ಡ್ರೋನ್ ಕ್ಯಾಮರಾ. ಕಸ ಸುರಿಯುವವರ, ಬೆಂಕಿ ಹಚ್ಚುವವರ ವಿರುದ್ಧ ಕಣ್ಣಿಡೋದಿಕ್ಕೆ, ಅವರ ವಿರುದ್ಧ ಯಾರು ತಪ್ಪಿತಸ್ಥರಿದ್ದಾರೋ ಅವರ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಬಿಬಿಎಂಪಿ ಈ ಹೊಸ ತಂತ್ರಜ್ಞಾನಕ್ಕೆ ಮುಂದಾಗಿದೆ. ಬೆಳಂದೂರು ಕೆರೆ ಬಂದು ಸುಮಾರು 900 ಎಕರೆ ಇದೆ. ಅದು ಮ್ಯಾನ್ಯುವಲ್ ಆಗಿ ಒಂದು ಕಡೆಯಿಂದ ಈಸ್ಟರ್ನ್ ಸೈಡಿಂದ ವೆಸ್ಟರ್ನ್ ಸೈಡ್ ನಾವು ಮಾನಿಟರ್ ಮಾಡಬೇಕು, ಇಲ್ಲ ನಾರ್ದನಿಂದ ಸೌತರ್ನ್ ಸೈಡ್ ವೆಸ್ಟರ್ನ್ ಮಾಡಬೇಕಂದ್ರೆ ನಮ್ಮ ಅಧಿಕಾರಿಗಳು ಆಗ್ತಾ ಇರಲ್ಲ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಬಂದು ಈ ಡಂಪಿಂಗ್ ಮಾಡ್ತಾ ಇದ್ದಾರೆ, ಮತ್ತು ವೇಸ್ಟು ಮೆಡಿಕಲ್ ವೇಸ್ಟ್ ಅದು ಇದೆಲ್ಲ ಬಂದು ಡಂಪ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಡ್ರೋನ್ ಮುಖಾಂತರ ಅದನ್ನು ಸರ್ವೆ ಮಾಡಬೇಕು ಮತ್ತು ಮಾನಿಟರ್ ಮಾಡಬೇಕಂತ ಇದ್ದೀವಿ ಕ್ಯಾಮ್ರಾದೇ. ಆದರೆ ಅಲ್ಲಿ ಒಂದು ಪ್ರಾಬ್ಲಮ್ ಇದೆ, ಯಾಕಂದರೆ ಪಕ್ಕದಲ್ಲೇ ಮಿಲಿಟ್ರಿ ಎಸ್ಟಾಬ್ಲಿಷ್ಮೆಂಟ್ ಇರೋದ್ರಿಂದ ಈಗ ಎಲ್ಲೇ ಡ್ರೋನ್ ಯೂಸ್ ಮಾಡಿದಾಗ ಅಲ್ಲಿ ಅವರು ಮಿಲಿಟ್ರಿ ಪ್ರಾಕ್ಟೀಸಿಂಗ್ ಮಾಡ್ತಾರೆ, ಅವರು ಅಬ್ಜೆಕ್ಷನ್ ಮಾಡ್ಬೋದು ಅಂತ ಒಂದು ನಮಗೆ ಒಂದು ಇದು ಕಾಣಿಸ್ತಾ ಇದೆ. ಅವ್ರ ಹತ್ರ ಪರ್ಮಿಷನ್ ತಗೊಂಡು